ಕೊಪ್ಪಳದಲ್ಲಿ ನಿನ್ನೆ ತಡರಾತ್ರಿ ಸುರಿದ ಭಾರೀ ಮಳೆಗೆ ಹಳ್ಳ ಕೊಳ್ಳಗಳು ಮೈದುಂಬಿ ಹರಿತಾ ಇದೆ. ಕೊಪ್ಪಳ ತಾಲೂಕಿನ ಕೋಳೂರು ಬಳಿಯ ಹಿರೇಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಿರುವ ಬ್ರಿಡ್ಜ್ ಕಮ್ ಬ್ಯಾರೇಜ್ನಲ್ಲಿ ಹಳ್ಳ ಮೈದುಂಬಿ ಹರಿಯೋದನ್ನ ನೋಡಲಿಕ್ಕೆ ಜನ ಬರ್ತಿದ್ದಾರೆ. ಕಳೆದ 8 ವರ್ಷಗಳಿಂದಲೂ ಜಿಲ್ಲೆಯಲ್ಲಿ ಸರಿಯಾಗಿ ಮಳೆಯೇ ಆಗಿರಲಿಲ್ಲ. ಆದರೆ ಈ ಬಾರಿ ಮಳೆ ಚೆನ್ನಾಗಿ ಆಗಿರೋದ್ರಿಂದ ಕೋಳೂರು ಬ್ರಿಡ್ಜ್ ಮೂಲಕ ನೀರು ಹರಿದು ಹೋಗ್ತಿದೆ. ಜೊತೆಗೆ ಈ ಭಾಗದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕಟ್ಟಿರೋದ್ರಿಂದ ಬತ್ತಿದ ಅಂತರ್ಜಲ ಹೆಚ್ಚಾಗಿ ಬೋರ್ವೆಲ್ಗಳಿಗೆ ಮತ್ತೆ ಮರುಜೀವ ಬರಲಿದೆ ಅಂತ ರೈತರು ಫುಲ್ ಖುಷ್ ಆಗಿದ್ದಾರೆ. ಇನ್ನೊಂದೆಡೆ ಯಲಬುರ್ಗಾ ತಾಲೂಕಿನ ಶಿರೂರ ಗ್ರಾಮದ ಬಳಿ ಹಿರೇಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಿದ ಬ್ರಿಡ್ಜ್ ಮಳೆ ಹೊಡೆತಕ್ಕೆ ಸಂಪೂರ್ಣ ಕುಸಿದು ಬಿದ್ದಿದೆ. ಇದರಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಚೆಕ್ ಡ್ಯಾಮ್ ಕಟ್ಟಿಂದೆ ನಮ್ಗೆ ನೀರಿನ ಅವಶ್ಯನ ಇಲ್ಲ ಅಂತ ಅನ್ಸಿದ್ದು. ಈಗ ಚೆಕ್ ಡ್ಯಾಮ್ ಕಟ್ಟಿಂದೆ ನಮ್ಮ ಬೋರ್ವೆಲ್ ಸುತ್ತಮುತ್ತ 7 ಹಳ್ಳಿಗೆ ನಮ್ಮ ಬೋರ್ವೆಲ್ ರೀಚ್ ಆಗತ್ತೆ. ಈಗ 4-5 ವರ್ಷದಿಂದ ಒಟ್ಟು ಮಳೆಗಾಲನ ಇದ್ದವು. ಮಳೆ ಇಲ್ಲದ ಕಾಲಕ್ಕೆ ಬೆಳೆ ನಾಶ ಆಗಿ ಹೊಲ ಕುಡಿಯಕ್ಕೆ ನೀರಿಲ್ಲದಂತ ಸಂದರ್ಭ ನಮ್ಗಾಗಿತ್ತು. ಈ ಚೆಕ್ ಡ್ಯಾಮ್ ಕಟ್ಟೋದ್ರಿಂದ ನಮ್ಗೆ ಬಹಳ ಸಂತೋಷ ಆಗಿತ್ತು. ಇನ್ನು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ಬನ್ನಿದ್ದೆನ್ನಿ. ರಾಚಪ್ಪ, ಕೊಪ್ಪಳ ತಾಲೂಕಿನಲ್ಲಿ ಬಹಳ ವರ್ಷಗಳಿಂದಲೂ ಕೂಡ ಮಳೆ ಸರಿಯಾಗಿ ಆಗ್ತಿರ್ಲಿಲ್ಲ. ಆದರೆ ನಿನ್ನೆಯಿಂದ ಭರ್ಜರಿಯಾಗಿ ಮಳೆ ಆಗ್ತಾ ಇದೆ. ಈ ಭಾಗದ ರೈತರು ಕೂಡ ಸಂತುಷ್ಟರಾಗಿರುವಂಥದ್ದು ಈ ಒಂದು ಕಾರಣಕ್ಕಾಗಿ. ಈ ಕುರಿತು ಹೆಚ್ಚಿನ ಮಾಹಿತಿ ಏನಿದೆ? ಹೌದು ಅಮ್ತಾಸ್, ಏನಂದ್ರೆ ಕೊಪ್ಪಳ ಜಿಲ್ಲೆ ಬರಪೀಡಿತ ಜಿಲ್ಲೆ ಅಂತಾನೆ ಕೂಡ ಖ್ಯಾತಿ ಪಡೆದಿರುವಂತದ್ದು. ಆದ್ರೆ ಏನು ಕಳೆದ ಈಗ 1 ತಿಂಗಳಿಂದಲೂ ಕೂಡ ಸಾಕಷ್ಟು ರೀತಿಯಲ್ಲಿ ಮಳೆ ಆಗ್ತಾ ಇದೆ ಜಿಲ್ಲೆಯಲ್ಲಿ. ಈಗ ಮಲೆನಾಡು ಅನ್ನುವಂತ ಒಂದು ಪರಿಸ್ಥಿತಿ ಈಗ ಸದ್ಯ ಕೊಪ್ಪಳ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇದೆ ವಾತಾವರಣ. ಹೀಗಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ನಿನ್ನೆ ತಡರಾತ್ರಿ ಏನು ಸುರಿದಿರ್ತಕ್ಕಂಥ ಭಾರಿ ಮಳೆಯಿಂದ ಏನು ಕೋಳೂರು ಬಳಿ ಇರ್ತಕ್ಕಂಥ ಬ್ರಿಡ್ಜ್ ಕಮ್ ಬ್ಯಾರೇಜ್ ಸಂಪೂರ್ಣ ತುಂಬಿ ಮೈದುಂಬಿ ಹರಿಯುವಂತದನ್ನ ನೋಡ್ತಾ ಇದ್ರೆ ರೈತರು ಕೂಡ ತುಂಬಾನೇ ಸಂತೋಷಗೊಂಡಿರುವಂತದ್ದು. ಜೊತೆಗೆ ಏನಂದ್ರೆ ಈ ಭಾಗದಲ್ಲಿ ಸಾಕಷ್ಟು ಬೋರ್ವೆಲ್ಗಳು ಅಂತರ್ಜಲ ಕೊರತೆಯಿಂದ ಅವು ಈ ಸದ್ಯ ಅವು ಎಲ್ಲ ಮತ್ತೆ ಅವು ಅವು ಈಗ ಅಂತರ್ಜಲ ಹೆಚ್ಚಾಗಿ ಅವು ಬಳಕೆಗೆ ಬರುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಒಂದೆಡೆ ರೈತರು ಇಷ್ಟೆಲ್ಲ ಏನು ಕಳೆದ 7-8 ವರ್ಷಗಳಿಂದ ಸರಿಯಾದ ರೀತಿಯಲ್ಲಿ ಮಳೆ ಆಗ್ತಾ ಇರಲಿಲ್ಲ. ಹಾಗಾಗಿ ಈ ಮಳೆ ಆಗೋದ್ರಿಂದ ತುಂಬಾನೇ ಸಂತೋಷಗೊಂಡಿರುವಂತದ್ದು. ಹೀಗಾಗಿ ಆ ಒಂದು ಬ್ರಿಡ್ಜ್ ಅನ್ನ ನೋಡ್ಲಿಕ್ಕೆ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಕೂಡ ಬಂದು ನೋಡ್ತಾ ಇದ್ದಾರೆ. ನೋಡಿ ಅದನ್ನ ಸಂತೋಷಗೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಜೊತೆಗೆ ಇನ್ನೊಂದು ಕಡೆ ಏನಂದ್ರೆ ಯಲಬುರ್ಗಾ ತಾಲೂಕಿನ ಒಂದು ಏನು ಶಿರೂರು ಗ್ರಾಮದ ಬಳಿ ಇರ್ತಕ್ಕಂಥ ಏನು ಹಿರೇಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಬ್ರಿಡ್ಜಿನ ಒಂದು ರಸ್ತೆ ಸಂಪೂರ್ಣ ಮಳೆಗೆ ನಿನ್ನೆ ಭಾರಿ ಮಳೆಗೆ ಅದು ಕೊಚ್ಚಿ ಹೋಗಿರುವಂತದ್ದು. ಅಲ್ಲಿ ಇರ್ತಕ್ಕಂಥ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿರುವಂತಹ ಪರಿಸ್ಥಿತಿ ಕೊಟ್ಟಿದೆ. ಅದು ಮಂಗಳೂರು ಮತ್ತು ಕುಗ್ನೂರು ರಸ್ತೆಯನ್ನ ಸಂಪರ್ಕಿಸುವಂತ ಏನು ಬ್ರಿಡ್ಜ್ ಇತ್ತು, ಅದು ರಸ್ತೆ ಕುಸಿತದಿಂದಾಗಿ ಅಲ್ಲಿ ಏನು ಸಾರಿಗೆ ವ್ಯವಸ್ಥೆ ಕೂಡ ಸಾಗಿರುವಂತದ್ದು. ಅಮಿತಾಶ್. ಏನೋ ರಾಚಪ್ಪ, ಯಲಬುರ್ಗಾ ತಾಲೂಕಿನ ಶಿರೂರು ಗ್ರಾಮಕ್ಕೆ ಒಂದು ಹಿರೇಹಳ್ಳ ಏನಿದೆ ಅದಕ್ಕೆ ಆಗಿತ್ತು. ಆ ಬ್ರಿಡ್ಜ್ ಕೂಡ ಈಗ ಸಂಪೂರ್ಣ ಕುಸಿದಿರುವಂತದ್ದು. ಸೊ ಜನಜೀವನ ಅಂದ್ರೆ ಅಲ್ಲಿ ಜನ ಓಡಾಡೋದಕ್ಕೆ ಕೂಡ ಬಹಳ ಕಷ್ಟಪಡ್ತಿದ್ದಾರೆ. ಈ ಕುರಿತು ಏನಾದರೂ ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರಾ, ಹೇಗೆ? ಖಂಡಿತ ಅಂತಾಸಿ, ಏನು ಇಲ್ಲಿವರೆಗೆ ಯಾವುದೇ ರೀತಿಯಂತ ಅಧಿಕಾರಿಗಳು ಆ ಒಂದು ಸ್ಥಳಕ್ಕೆ ಹೋಗಿ ಭೇಟಿಯನ್ನು ನೀಡಿ ಅಲ್ಲಿ ಏನು ಸಂಪೂರ್ಣ ಏನು ಕೊಚ್ಚೋಗಿರ್ತಕ್ಕಂಥ ಏನು ರಸ್ತೆ ಇದೆ ಅದನ್ನ ಸರಿಪಡಿಸಿ ಮತ್ತು ಅಲ್ಲಿ ಏನು ಸವಾರರು ಪರದಾಡುವಂತ ಪರಿಸ್ಥಿತಿಯನ್ನ ಏನು ಅದನ್ನ ನಿಯಂತ್ರಣ ಮಾಡುವಂತದ್ದು. ಜೊತೆಗೆ ಅಲ್ಲಿ ಬೇರೆ ಪರ್ಯಾಯ ಮಾರ್ಗವನ್ನು ವ್ಯವಸ್ಥೆ ಕಲ್ಪಿಸುವಲ್ಲಿ ಅಧಿಕಾರಿಗಳು ಯಾವುದೇ ಕ್ರಮವನ್ನು ಕೈಗೊಳ್ಳಿಲ್ಲ. ಈಗ ಸದ್ಯ ಅದೇನು ಸಂಪೂರ್ಣ ರಸ್ತೆ ಕೊಚ್ಚೋಗಿರೋದ್ರಿಂದ ಅಲ್ಲಿರ್ತಕ್ಕಂಥ ಜನರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಟ್ಟಾರೆಯಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಸತತವಾಗಿ ಸುರಿತಿರ್ತಕ್ಕಂಥ ಮಳೆಯಿಂದ ಅಲ್ಲಲ್ಲಿ ಅನಾಹುತಗಳಾದ್ರೆ ಒಂದ್ ಕಡೆ ರೈತರು ಸಂತೋಷಗೊಂಡಿರುವಂತದ್ದು, ಇನ್ನೊಂದ್ ಕಡೆ ಈ ಒಂದು ಮಳೆಯಿಂದ ಸಂಕಷ್ಟವನ್ನು ಕೆಲವು ಜನರು ಅನುಭವಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ. ಧನ್ಯವಾದ ರಾಚಪ್ಪ ನಿಮ್ಮೆಲ್ಲ ಮಾಹಿತಿಗೆ.